ಅಂದ್ರೆ ಗರ್ಭ ಅನ್ನೋ ಗುಡಿಯಲ್ಲಿ ಕೂಸನ್ನ ಹೊತ್ತವಳು, ಮಗುವನ್ನ ಹೆತ್ತು ಜನ್ಮದಾತೆ ಅಂತ ಕರೆಸಿಕೊಂಡೋಳು. ಅವಳ ಕರುಳಿನ ಕುಡಿಯನ್ನ ಮುದ್ದಿಸಿ ಮುತ್ತಿಟ್ಟೋಳು. ಕಂದನ ಚೇಷ್ಟೆ ತುಂಟಾಟದಲ್ಲಿ ತಾನು ಬೆರೆತು ಬೆಸ್ಟ್ ಫ್ರೆಂಡ್ ಆದವಳು. ಅಮ್ಮ ಅನ್ನೋ ಒಂದೇ ಕೂಗಿಗೆ ಕಾವಲು ಗಾರ್ತಿ ತರ ಬಂದು ಜೊತೆ ನಿಂತೋಳು. ಅವಳು ಪಕ್ಕದಲ್ಲಿದ್ದರೆ ಗುಮ್ಮನಿಗೂ ಹೆದರಿಸುವಷ್ಟು ಧೈರ್ಯ ತುಂಬುವಳು. ಜೋಗುಳವ ಹಾಡಿ ಕೂಸಿನ ಪಾಲಿಗೆ ಮೊದಲ ಸ್ಟಾರ್ ಸಿಂಗರ್ ಆದವಳು. ಪರಿಸರದ ಪರಿಚಯ ಮಾಡಿಸಿ ಪ್ರೀತಿಯ ಪಾಠ ಹೇಳಿದ ಫಸ್ಟ್ ಟೀಚರ್ ಅವಳು. ಪ್ರಪಂಚದ ಪರಿಚಯ ಮಾಡಿಸಿ ಮನೆಯ ಪುಟ್ಟ ಬಾಗಿಲಿನ ಆಚೆಗಿರುವ ಸಮಾಜವನ್ನ ತೋರಿಸಿ ಜೀವನಕ್ಕೆ ಗೈಡ್ ಆದವಳು. ಪುಟ್ಟ ಹೆಜ್ಜೆಯನ್ನ ನೆಲಕ್ಕಿಟ್ಟು ನಡೆಯೋ ಪ್ರಯತ್ನವನ್ನ ಮಾಡಿದಾಗ ಬೆಂಗಾವಲಿನಂತೆ ಹಿಂದೆ ಬಂದವಳು. ಬಿದ್ದು ಪೆಟ್ಟಾದಾಗ ಗಾಯ ಮಾಡಿದ ನೆಲಕ್ಕೋ ಕುರ್ಚಿಗೋ ಗೋಡೆಗೋ ಹೊಡೆದು ಕಂದನನ್ನ ಮುತ್ತಿಟ್ಟು ಸಮಾಧಾನ ಮಾಡಿದವಳು. ರುಚಿ ರುಚಿಯಾದ ಅಡುಗೆ ತಿಂಡಿಗಳನ್ನ ತಿನ್ನಿಸಿ ಜೀವನದಲ್ಲೇ ಕಂದನ ಪಾಲಿಗೆ ಬೆಸ್ಟ್ ಶೆಫ್ ಆದವಳು. ಶಾಲೆಯ ಟೀಚರ್ಗಿಂತ ಸ್ಟ್ರಿಕ್ಟ್ ಆಗಿ ಪಾಠ ಮಾಡಿ ಹೋಮ್ವರ್ಕ್ ಮಾಡಿಸಿದವಳು. ಜ್ವರ ಬಂದಾಗ ಸೊಂಟದ ಮೇಲೆ ಕೂರಿಸಿಕೊಂಡು ಡಾಕ್ಟರ್ ಹತ್ರ ಓಡೋಡಿ ಹೋದವಳು. ಮಗನಾದರೆ ಕ್ರಾಪ್ ತೆಗೆದು, ಮಗಳಾದರೆ ಜಡೆ ಹೆಣೆದು, ಕೆನ್ನೆಯ ತುದಿಗೊಂದು ಬೊಟ್ಟಿಟ್ಟು, ಹಣೆಯ ಮೇಲೊಂದು ಮುತ್ತಿಟ್ಟು ನಲಿವವಳು. ಮಗನಿಗೆ ಲಂಗ ತೊಡಿಸಿ, ಮಗಳಿಗೆ ಸೀರೆ ಉಡಿಸಿ, ಅವರಲ್ಲಿ ತನ್ನನ್ನೇ ತಾನು ಕಂಡುಕೊಂಡವಳು. ಕಂದನ ಕನಸಿನ ಗೋಪುರಕ್ಕೆ ಪ್ರೋತ್ಸಾಹ ಅನ್ನೋ ಅಡಿಪಾಯ ಹಾಕಿದವಳು. ಜನ್ಮಭೂಮಿಗೆ ಕೀರ್ತಿ ತರುವಂತೆ ತನ್ನ ಕರುಳ ಕುಡಿ ಬೆಳೆಯಬೇಕೆಂದು ದಿನವೂ ಹಂಬಲಿಸೋಳು. ಬೆಳೆಯುತ್ತಿರುವ ಕಂದನ ಚಟುವಟಿಕೆಗಳನ್ನ ಕಂಡು ಸಂತಸವೆಂಬ ಶಿಖರದ ತುದಿ ತಲುಪಿದವಳು. ಬಡವರ ಪಾಲಿಗೆ ಹಸಿವು ನೀಗಿಸುವ ನಾಯಕನೋ ನಾಯಕಿಯೋ ತನ್ನ ಕೂಸಾಗಲೆಂದು ಆಶಿಸುವವಳು. ಆಟದಲ್ಲಿ ಗೆದ್ದಾಗಲು, ಪಾಠದಲ್ಲಿ ಉತ್ತಮನಾದಾಗಲು ಹೆಂಗೆ ನನ್ ಕಂದ ಅಂತ ಅವರಿವರ ಬಳಿ ಬೀಗಿದವಳು. ಗೆಲುವಿನಲ್ಲಿ ಮಾತ್ರ ಅಲ್ಲ, ಸೋಲಿನಲ್ಲೂ ಮೊದಲು ನೆನಪಾಗೋಳು. ಕಂದನ ವಿದ್ಯಾಭ್ಯಾಸ ಮುಗಿದು ಒಂದು ಹಂತಕ್ಕೆ ಬಂದಾಗ ಅಥವಾ ಬೆಳೆದು ತನಗೆ ಆಸರೆಯಾದಾಗ ಕಣ್ಣಂಚಲಿ ಆನಂದದ ಹಂಚೆಲ್ಲುವವಳು. ಕಂದನ ಆಸರೆಯಲ್ಲಿ ಕೊನೆಯುಸಿರೆಳೆಯಲು ಬಯಸುವವಳು. ಕಷ್ಟಗಳ ಎದುರಿಸಲು ಸ್ಫೂರ್ತಿಯಾದವಳು. ಎಷ್ಟೇ ಬೆಳೆದು ದೊಡ್ಡವನಾದ್ರೂ ತಾನು ಹೆತ್ತ ಮಗ ತಪ್ಪು ಹೆಜ್ಜೆಯನ್ನಿಟ್ಟಾಗ ಗದರುವವಳು. ಕೆಲವೊಮ್ಮೆ ಗೆಳತಿಯಾಗಿ, ಒಮ್ಮೊಮ್ಮೆ ಶಿಕ್ಷಕಿಯಾಗಿ, ಬೆನ್ನ ಹಿಂದಿನ ಬೆಂಗಾವಲಾಗಿ, ಬದುಕಿನುದ್ದಕ್ಕೂ ಮಾರ್ಗದರ್ಶಿಯಾಗಿ ತಾಯಿ ಎಂಬ ದೊಡ್ಡ ಜವಾಬ್ದಾರಿಯನ್ನ ಪೂರೈಸುವವಳು ಅವಳು. ಜನ್ಮದಾತೆ, ಜೀವದಾತೆ, ಪ್ರೀತಿಯ ಕೋಡಿಯಾಕೆ, ಬದುಕಿಗೊಂದು ಸ್ಫೂರ್ತಿಯಾಕೆ. ಕಂದನ ಕನಸಿನ ಹಾದಿಯಲ್ಲಿನ ಕಲ್ಲು ಮುಳ್ಳುಗಳನ್ನ ಕಿತ್ತೆಸೆಯುವಾಕೆ. ಏಳು ಬೀಳುಗಳಲ್ಲಿ ಜೊತೆ ನಿಂತು ಸಂತೈಸುವಾಕೆ. ಕಂದನಿಗಾಗಿ ಬದುಕನ್ನೇ ಮುಡಿಪಾಗಿಟ್ಟವಳಾಕೆ. ಈ ತಾಯಂದಿರ ದಿನದಂದು ನಮ್ಮ ಕಡೆಯಿಂದ ಎಲ್ಲ ಅಮ್ಮಂದಿರಿಗೂ ನಮ್ಮದೊಂದು ಪುತ್ರ.